ಅಮ್ಮನ ಡೈರಿ. ನಾನು ಎತ್ತಿ ಆಡಿಸಿ ಬೆಳೆಸಿದ ಮಗನೇ, ನೀನೀಗ ನನ್ನ ಎದೆಯೆತ್ತರಕ್ಕೆ ಬೆಳೆದು ನಿಂತಿರಬೇಕು. ಒಂದೊಂದು ದಿನ ನನ್ನ ವಿಷಯಕ್ಕೆ ತಲೆ ಹಾಕಬೇಡ ಎಂದು ಹೇಳುತ್ತಿದ್ದೀಯೇನೋ, ಮರೆತು ಹಾಗೆಂದು ಹೇಳಬೇಡ. ಸಹಿಸುವ ಶಕ್ತಿ ನನಗಿಲ್ಲ ಮಗನೇ. ಚಿಕ್ಕವನಾಗಿದ್ದಾಗ ನೀ ಕೇಳಿದ ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟಿರುವೆ. ವಯಸ್ಸಾದ ಮೇಲೆ ನಾನು ಹೀಗೆ ಕೇಳಿದರೆ ಬಾಯಿ ಮುಚ್ಚು ಎಂದು ಮರೆತು ಬೆದರಬೇಡ. ಅಮ್ಮ ಬೆದರಿ ನಿಂತಾಳು ಮಗನೇ. ಚಿಕ್ಕ ವಯಸ್ಸಿನಲ್ಲಿ ನೀ ತಿಂದು ಬಿಟ್ಟ ಅನ್ನವನ್ನು ನಾ ತಿಂದಿರುವೆ. ಕೈ ನಡುಗುವ ಕಾಲದಲ್ಲಿ ತಟ್ಟೆಯಿಂದ ನಾನು ಅನ್ನ ಚೆಲ್ಲಿದರೆ ಮರೆತು ನನ್ನ ಬಯ್ಯಬೇಡ ಮಗನೇ. ನನ್ನ ಸಂಕಟ ಹೇಳಲಾಗದು ನಿನಗೆ. ವಯಸ್ಸಾದ ಮೇಲೆ ಮೂತ್ರ ಚೀಲ ಜಾರಬಹುದು, ಹನಿ ಹನಿ ತೊಟ್ಟಿಕ್ಕಬಹುದು. ಚೀ ಎಂದು ಮುಖ ಸಿಂಡರಿಸಬೇಡ ಮಗನೇ. ನಿನ್ನ ಉಚ್ಚೆ ಒರೆಸಿದ ವಾಸನೆ ನಿನ್ನ ಸೆರಗಲ್ಲಿ ನೂಯಿದೆ. ದೇಹ ಗಟ್ಟಿಯಾಗಿದ್ದಾಗಲೇ ಹೊಸಡಕ್ಕೆ ಹೋಗಬೇಕೆಂಬ ಇಚ್ಛೆ ನನಗೇನೋ ಇದೆ. ಹೆಚ್ಚು ದಿನ ಬದುಕಿದರೆ ಅಪ್ಪಿತಪ್ಪಿಯೂ ನನ್ನ ವೃದ್ಧಾಶ್ರಮಕ್ಕೆ ಕಟ್ಟಬೇಡ. ನಿನ್ನ ಬಿಟ್ಟು ಈ ಜೀವ ಬದುಕಲಾಗದು ಮಗನೇ. ನವ ಮಾಸಗಳು ನಿನಗೆ ರಕ್ತ ಕೊಟ್ಟವಳು ನಾನು, ನನ್ನ ರಕ್ತವನ್ನೇ ಹಾಲಾಗಿ ಕುಡಿಸಿದವಳು ನಾನು. ಮೈ ಬಲಿತ ಮೇಲೆ ನನ್ನ ಪರದೇಶಿಯಾಗಿ ಬಿಟ್ಟು ಹೋಗದೆ ನನ್ನ ರಕ್ತ ಒಣಗಿ ಹೋಗಿತು ಮಗನೇ. ಪ್ರಾಣ ಹೋಗುವ ಕೊನೆಯ ಕ್ಷಣದವರೆಗೂ ನನ್ನ ಬಳಿಯೇ ಇರು ಎಂದು ಹೋಗಿ ಕರೆಯುವೆ. ಬೆನ್ನು ತಿರುಗಿಸಿ ಹೋಗಿಬಿಡಬೇಡ. ನೀನು ನನ್ನನ್ನು ಪ್ರೀತಿಸುವೆ ಎಂಬುದು ಕೇವಲ ನಂಬಿಕೆಯಲ್ಲ. ಮಕ್ಕಳು ಎಲ್ಲ ತಾಯಂದಿರ ಪ್ರಾಣ ಪಕ್ಷಿ ಎಂದು ಅರಿತುಕೋ ಮಗನೇ. ಇದನ್ನು ನೀನು ಓದಿ ಅಳುವೆ ಎಂದು ನನಗೆ ಗೊತ್ತು. ನೀ ಅತ್ತರೆ ನನ್ನ ಹೃದಯ ಬಿರಿಯು, ಕರುಳ ಬಳ್ಳಿ ನಲುಗು. ನೀ ಅಳಬೇಡ ಮಗನೇ, ಹೆಣ್ಣನ್ನು ಗೌರವಿಸು ಅಷ್ಟೇ ಸಾಕು ನನಗೆ. ಇಂತಿ ನಿನ್ನ ಅಮ್ಮ.